ನನ್ನ ಹೃದಯದಾಗ ಮನೆ ಮಾಡ್ಯಾನ. 5 ವರ್ಷಗಳ ನಂತರ ಈ ಊರಿಗೆ ಆಗಮನ. ಹಣ ಮಾನ ಪ್ರಾಣ ಯಾವುದರಿಂದ ಬಗ್ಗಿಸಲಿ ಆ ಭೂಪತಿಯ ತಲೆಯನ್ನ? ತಂತ್ರ ಮಂತ್ರ ಕುತಂತ್ರ ಯಾವುದರಿಂದಲಾದರೂ ಸರಿ ಆ ಭೂಪತಿಯ ಪ್ರತಿಷ್ಠೆ ಪತನವಾಗಿ ಅಧೋಗತಿ ಆಗಲೇಬೇಕು. ನನ್ನ ಕಾರಸ್ಥಾನದ ಕಟ್ಟಡ ಕಟ್ಟಲೇಬೇಕು. ನನಗೆ ಅವಮಾನ ಮಾಡಿ ನನ್ನ ಮೇಲೆ ಕೆಂಡದ ಮಳೆ ನೆರೆದ ಆ ಭೂಪತಿಗೆ ಕತ್ತೆಯ ಗತಿಯಾಗಬೇಕು. ನಾನು ನೋಡಬೇಕು, ಅವನ ಕಣ್ಣಲ್ಲಿ ರಕ್ತಧಾರೆ ಹರಿಯಬೇಕು. ಇದೇ ನನ್ನ ಅಂತರಂಗದ ಬೇಗುದಿ, ನನ್ನೆದೆಯಲ್ಲಿ ಭೋರ್ಗರಿಯುತ್ತಿರುವ ದ್ವೇಷದ ವಾಲಿದೆ. ಬರ್ತನ ಆ ಭೂಪತಿ ನನ್ನ ಸ್ವಾಗತಕ್ಕಾಗಿ ಬಂದ ಬರ್ತನ. ಉರುಗಪ್ಪ ಉಂಡಾಡಿ ಉರುಗಪ್ಪ ಈ ಅಪ್ಪ. ನಾನು ಹೇಗಾದ್ರೂ ಇರಲಿ, ಅವನು ಹೇಗಿದ್ದಾನೆ ನನ್ನ ಕಡುವೈರಿ. ನೀವೆಲ್ಲ ಹೇಗಿದ್ದೀರಿ? ನನ್ನನ್ನು ಊರಿಂದ ಆಚೆ ಕಳಿಸಿ ಎಲ್ಲರೂ ನೆಮ್ಮದಿಯಿಂದ ಇರಬಹುದಲ್ಲ? ಕಾಡುವ ಕೇಡಿಗಳ ಹೆಡಿಮುರಿ ಕಟ್ಟಿ ಒತ್ತು ಕೆಡುವ ಜಗಜಟ್ಟಿ ಭೂಪತಿರಿರುವಾಗ ಯಾರ ಅಂಜಿಕೆನೂ ನಮಗಿಲ್ಲ. ಊರ ಎಲ್ಲರೂ ನೆಮ್ಮದಿಯಾಗಿದ್ದಾರ, ಮುಂದೂ ಸುಖವಾಗಿರ್ತಾರ. ಕನಸು ನಿಮ್ಮಗಳ ಕನಸನ್ನು ನೊಚ್ಚು ನೂರು ಮಾಡುವುದಕ್ಕಾಗಿ ಬಂದಿದ್ದಾನೆ ಈ ಉರುಗ. ಆ ನಿಮ್ಮ ಜಗಜ್ಜಟ್ಟಿಯ ಜುಟ್ಟು ಹಿಡಿದು ಮಣ್ಣು ಮುಕ್ಕಿಸಲು ಬಂದಿದ್ದಾನೆ ಈ ಉರುಗಪ್ಪ. ನಿಮ್ಮಗಳ ವಿರುದ್ಧ ಯುದ್ಧ ಸಾರುವುದಕ್ಕಾಗಿ ಬಂದಿದ್ದಾನೆ ಈ ಉಂಡಾಡಿ ಉರುಗಪ್ಪ. ಯುದ್ಧ ಉರುಗಪ್ಪ, ದೇವದಾನವರ ಯುದ್ಧದಾಗ ಜಯ ದೊರಕಿದ್ದು ದೇವರಿಗೆ. ಇನ್ನು ಧರ್ಮ ಯುದ್ಧದ ಜಯ ದೊರಕಿದ್ದು ಧರ್ಮಕ್ಕೆ ಅನ್ನೋದು ನೀನು ಇನ್ನೂ ತಿಳಿದಂಗ ಕಾಣಂಗಿಲ್ಲ. ಬಹಳ ವರ್ಷದ ಮ್ಯಾಗ ಊರಿಗೆ ಕಾಲಿಡಕತ್ತಿದಿ, ಸ್ವಲ್ಪ ಸುವಿಚಾರ ನಡ್ಕೊಳ್ಳೋದು ಕಲ್ಕೋ. ಯಾಕಂದ್ರ ಆ ನಮ್ ದೇವರಿರತನ ಯಾರ ಅಂಜಿಕೆನೂ ನಮಗಿಲ್ಲ. Shut your mouth. ಕುತ್ತೆಗೆ ಔಲಾದ್. ಅವನು ನಿಮ್ಮ ದೇವರು. ನಿಮ್ಮ ದೇವರು ನನ್ನ ಎಡಗಾಲಿನ ಚಪ್ಪಲಿ ಕಿತ್ತು ಹೋದ ಕೂದಲು. ನಾನು ಉಗುಳಿದ ಉಗುಳು. ದೇವರಂತ ನಮ್ ಮನೆಯಲ್ಲಿ ಏನ್ರ ಅಂದ್ರ ಮಗನ ನಿನ್ನ ಏನು ಮಾಡ್ತೀಯ? ನನ್ನೊಂದಿಗೆ ಹೋರಾಡ್ತೀಯ? ನನ್ನ ಕೊಲೆ ಮಾಡ್ತೀಯ? ಬಾರ್ಲೇ, ನಿನ್ನ ರುಂಡ ಕೊಯ್ದು ಊರ ಅಗಸಿಗೆ ತೋರಣವಾಗಿಸಿ ಊರೊಳಗ ಕಾಲಿಡ್ತೀನಿ. ಬಾರಲೇ. ಯಾವನವನು ಮರಿಯಲ್ಲಿ ನಿಂತು ನನ್ನನ್ನು ಉರುಗ ಅಂತ ಕರೆಯೋನು? ನಾನೇ. ಹಳ್ಳಿಗರು ನನ್ನನ್ನ ದೇವರು ಅಂತ, ಸೊಕ್ಕಿನಿಂದ ಹೆಡೆ ಎತ್ತುವ ಉರುಗದ ಹಲ್ಲು ಕೀಳೋ ಶೂರ ಅಂತ. ಒಟ್ನಲ್ಲಿ ಹೇಳ್ಬೇಕಂದ್ರೆ ಕೆಟ್ಟವರ ಹುಟ್ಟಡಗಿಸಿ ಚಟ್ಟ ಕಟ್ಟುವಂತೆ ಮಾಡುವ ಯಮ ಅಂತಾರ ಭೂಪತಿ. ದಟ್ ಈಸ್ ಭೂಪತಿ. ನಿಮ್ಮ ಪರಿಚಯ ಅಂತೂ ಹೇಳಿದ್ರಿ, ಈಗ ನನ್ನ ಪರಿಚಯನು ಹೇಳ್ತೀನಿ. ನನ್ನ ಹೆಸರು ಉರುಗಪ್ಪ. ಕೆಟ್ಟದ್ದಕ್ಕೆ ಎತ್ತಿದ ಕೈ, ಹಾರಾಡಿದರೆ ಹದ್ದು, ಹರಿದಾಡಿದರೆ ಹಾವು. ಇವನ ಗಂಡನೆಯಲ್ಲಿ ಛಲ, ಹೊಟ್ಟೆಯಲ್ಲಿ ಬಲ. ಇವನು ನಡೆದರೆ ನಡುಗುವುದು ನೆಲ. ಇವನ ಮುಂದೆ ಹೂ ಅಂದ್ರೆ ಪ್ರೇಮಿ, ಹೂ ಅಂದವರ ಪಾಲಿಗೆ ಸುನಾಮಿ. ದಟ್ ಈಸ್ ಉರುಗಪ್ಪ ಉಂಡಾಡಿ ಉರುಗಪ್ಪ ಈ ಅಪ್ಪ. ವೆರಿ ಗುಡ್. ಮಾಡಿದ ಘನಕಾರ್ಯದ ಪ್ರಭಾವದಿಂದ ಪಡೆದ ಬಿರುದು ಬಾವಲಿಗಳ ಹಾವಳಿಯಲ್ಲಿ ಹುಟ್ಟಿದ ಹೆಸರು ಮರ್ತಿಲ್ವಲ್ಲ, ಅದೇ ಸಂತೋಷ. ಅಂದಾಗ ಉರುಗಪ್ಪ, ಊರಿನ ಸರಹದ್ದಿನಲ್ಲಿ ಬಂದು ಬಲವಿಲ್ಲದ ಬಡ ಕೋಣದಂತೆ ಚಡಪಡಿಸ್ತಾ ಇದೆಯಲ್ಲ, ಯಾಕೆ? ಊರಲ್ಲಿ ಕಾಲಿಡೋದಕ್ಕೆ ಧೈರ್ಯ ಸಾಲ್ತಾ ಇಲ್ವೋ, ಅಥವಾ ಭಯ? ಅಯ್ಯೋ, ತುಂಬಾ ಭಯ ಆಗ್ತದೆ ಭೂಪತಿ, ಭಯ ಆಗ್ತಿದೆ ಕಣ ನನಗೆ. ಏಯ್ಯು, ಹಂಗ್ ನೋಡ್ಬೇಡ್ವೋ, ಭಯ ಆಗುತ್ತೋ. ಭಯ ಭಯ ಭಯ. ಆ ಭಯ
ಭಯ ಈ ನಿರ್ಭಯನಿಗೆ ಹೆದರಿ ಓಡಿ ಹೋಗುತ್ತೆ. ಭಯ ಪಡೋದಕ್ಕೆ ನಾನೇನು ಕೈಗೆ ಬಳೆ ತೊಟ್ಟಿರುವ ಹೆಂಗಸಲ್ಲ, ಭದ್ರವಾದ ಸೊಂಟಕ್ಕೆ ಬೆಳ್ಳಿ ಉಡುದಾರ ಕಟ್ಟಿರೋ ಬಹದ್ದೂರು ಗಂಡಸು ನಾನು. ಬಿಲ್ಲಿಗೆ ಹೂಡಿದ ಬಾಣ ಗಾಳಿಯನ್ನು ಸೀಳಿಕೊಂಡು ಗುರಿ ಸಾಧಿಸುವಂತೆ ಎದುರಾದ ಎದುರಾಳಿಯ ಎದೆ ಸೀಳಿ ಮುನ್ನುಗ್ಗುವ ಧೈರ್ಯ ನನ್ನಲ್ಲಿದೆ. ಗಟ್ಟಿಯಾಗಿ ಬಂದವನ ಮೆಟ್ಟಿ ಮೂಳೆ ಮುರಿಯುವ ಶಕ್ತಿ ನನ್ನ ಕಾಲುಗಳಿಗಿದೆ. ನನ್ನ ಸ್ವಾಗತಕ್ಕಾಗಿ ನೀನು ಬಂದೇ ಬರ್ತೀಯ ಅನ್ನೋ ಭರವಸೆಯಿಂದ ಊರ ಸರಹದ್ದಿನಲ್ಲಿ ಬಂದು ನಿಂತು ನಿನ್ನ ಬರುವಿಕೆಯನ್ನೇ ಕಾಯ್ತಾ ಇದ್ದೆ. ನಾನ್ ಬಂದದ್ದು ಆಯ್ತು, ನಿನಗೆ ಸ್ವಾಗತ ಕೋರಿದ್ದು ಆಯ್ತು. ಆದ್ರೆ ಈ ಭೂಪತಿಯ ವಿನಂತಿ ಏನಂದ್ರೆ, ಇನ್ನು ಮುಂದೆ ನಿನ್ನಿಂದ ಸುತ್ತ ಹತ್ತ ಹಳ್ಳಿಗಳಲ್ಲಿ ಯಾವುದೇ ರೀತಿಯ ಅಹಿತಕರ ಚಟುವಟಿಕೆಗಳು ನಡೀಬಾರದು. ಒಂದು ವೇಳೆ ನಡೆದದ್ದೇ ಆದ್ರೆ ಮತ್ತೆ ನೀನು ಊರಿಂದ ಆಚೆ ಹೋಗಲು ಸಿದ್ಧನಾಗಿರ್ಬೇಕು. ತಿಳಿತಾ? ತಿಳಿತಪ್ಪ, ತಿಳಿದೇ ಬಿಡ್ತು. ಯಾರೇ ಆಗ್ಲಿ ನೀ ಹೇಳ್ದಂಗ ಕೇಳ್ಬೇಕು ನೋಡು. ಯಾಕಂದ್ರೆ ನೀನು ಹಳ್ಳಿಗಳಿಗೆಲ್ಲ ಸರದಾರ ಅಲ್ಲ. ಭೂಪತಿ, ನೀನು ಹೇಳಿದಂತೆ ಕೇಳಿ ಬಿದ್ದಿರಲು ನಾನೇನು ನಿನ್ನ ಮನೆಯ ಊಳಿಗದಾಳಲ್ಲ. ನಿನ್ನಷ್ಟೇ ಐಶ್ವರ್ಯ ನನ್ನಲ್ಲಿಯೂ ಇದೆ. ನಿನ್ನ ಎಂಜಲು ತಿಂದು ಬಿದ್ದಿರುವ ಈ ಕುನ್ನಿಗಳು ನಿನಗೆ ಅರಸೂತನದ ಪಟ್ಟ ಕೊಟ್ಟಿರಬೇಕು. ಅವರಂತೆ ನಾನಲ್ಲ. ಬಂಗಾರದ ಚಪ್ಪಲಿ ಮೆಟ್ಟಿ ಮೆರೆಯುವ ಸಂಪತ್ತು ನನ್ನಲ್ಲಿಯೂ ಇದೆ. ನನಗೆ ಮರ್ಯಾದೆ ಕೊಡಬೇಕು ಅಂತ ನಾನು ಯಾರನ್ನು ಕೇಳೋದಿಲ್ಲ. ನನ್ನ ಗೌರವ ನನಗಿದ್ದೇ ಇದೆ. ಆದ್ರೆ ನನ್ನನ್ನೇ ನಂಬಿದ ಜನತೆಗೆ, ನಾನೇ ದೇವರೆಂದು ಭಾವಿಸಿದ ಜನತೆಗೆ ನಿನ್ನಿಂದ ತೊಂದರೆಯಾದದ್ದೇ ಆದ್ರೆ ದಂಡಂ ದಶಗುಣಂ ಭವೇ. ಶೂಲ ಹಿಡಿದು ನಿನ್ನ ರುಂಡ ಮುಂಡವನ್ನು ಬೇರ್ಪಡಿಸೋನೆ ನಾನು. ಹುಡುಗ, ಒಂದು ತಪ್ಪನ್ನ ಒಂದೇ ಸಲ ಮಾಡೋನು ಮನುಷ್ಯನಾಗ್ತಾನೆ. ಅದೇ ತಪ್ಪನ್ನ ಪದೇ ಪದೇ ಮಾಡೋನು ಪಶುವಾಗ್ತಾನೆ. ಸಾಕು ನಿಲ್ಲಿಸಲಿನ ವೇದಾಂತ. ನೀನು ಹೇಳಿದಂತೆ ಕೇಳಿ ಊರು ಬಿಟ್ಟು ಹೋಗಲು ಅಂದಿನಂತೆ ಇಂದು ನಾನು ಅಸಮರ್ಥನಲ್ಲ. ನಾನು ಯಾರು ಹೇಳಿದ್ದನ್ನು ಕೇಳುವವನಲ್ಲ. ನನ್ನ ದಾರಿಗೆ ಅಡ್ಡ ಬಂದವನ ಅಡ್ಡಡ್ಡ ಸೀಳ್ತೀನಿ. ಕೆಂಗಣ್ಣಿನಿಂದ ನೋಡಿದವನ ಕಣ್ಣು ಕೇಳ್ತೀನಿ. ಇದೇ ನಿನ್ನ ಕೊನೆಯ ಮಾತು? ಒಬ್ಬಪ್ಪನು ಹುಟ್ಟಿದವನ ಮಾತು ಯಾವಾಗಲೂ ಒಂದ ಆಗಿರತ್ತ. ಅಂದು ನನ್ನ ಮಾತು ಒಂದ, ನಾನು ತಗೊಳ್ಳೋ ನಿರ್ಧಾರನು ಒಂದ. ನಿನಗೆ ತಲೆಬಾಗಿ ನಡೆಯುವವನಲ್ಲ ಈ ಊರುಗಪ್ಪ. ಇಷ್ಟೊಂದು ಬುದ್ಧಿ ಹೇಳಿದ್ ಹೆಂಗಾತಂದ್ರ, ಒಣಗಿದ ಗಿಡಕ್ಕೆ ನೀರು ಹಾಕ್ದಂಗಾತ್ರಿ. ಆ ಒಣಗಿದ ಗಿಡಕ್ಕೆ ಎಷ್ಟೋ ನೀರು ಹಾಕಿದ್ರು ಅದು ಕೊಳತು ಹೋಗುತ್ತೆ ವಿನಃ ಸಿಗಲಾಕ ಯಾವ ಕಾಲಕ್ಕೂ ಸಾಧ್ಯಿಲ್ರಿ, ಸಾಧ್ಯಿಲ್ಲ. ಮುದ್ದ, ಬಾಯಿ ಬಿಗಿ ಹಿಡಿದು ಮಾತಾಡು ಮಗನೇ. ಈ ನಿನ್ನ ಧಣಿ ಇದ್ದಾನೆ ಎಂಬ ಹಮ್ಮಿನಿಂದ ಮಾತಾಡಬೇಡ. ಈ ನಿನ್ನ ಧಣಿ ಇದ್ದ ಮಾತ್ರಕ್ಕೆ ಇಲ್ಲಿ ಯಾರಿಗೂ ಭಯವಿಲ್ಲ. ಯಾರ್ ಭಯ ಇಲ್ಲ ಅಂತೇಳಿ ಸ್ಟುಡಿಯೋ ಕಟ್ಟಿ ಮಗನ. ಏ ಗುರು ಹಿರಿಯರಿಗೆ ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡ ಕಲ್ಕೊಳ್ಳಲೆ. ನಿನ್ನಂತವನಿಗೆ ಏನು ಮರ್ಯಾದೆ ಕೊಡ್ತಾರಲಿ ಸೊಕ್ಕಿದ ಬೋಳಿ ಮಗನ. ಬಿಡೋ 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 ಅವ್ರನ್ನ. ನಾವು ಇವನಂತೆ ವರ್ತಿಸಿದ್ರೆ ಇವನಿಗೂ ನಮಗೂ ವ್ಯತ್ಯಾಸನೇ ಇರೋದಿಲ್ಲ. ನೀವ್ ಯಾವ್ದಕ್ಕೂ ತಲೆ ಕೆಡಿಸ್ಕೊಳ್ಬೇಡಿ. ಏನೇ ಬಂದ್ರು ನಾನಿದ್ದೀನಿ, ಸದಾ ಸಿದ್ಧವಾಗೇ ಇದ್ದೀನಿ. ಇರ್ತೀಯಪ್ಪ, ಸದಾ ಸಿದ್ಧವಾಗೇ ಇರ್ತೀಯ. ಭೂಪತಿ, ಹಳ್ಳಿಗರ ಕಣ್ಣಲ್ಲಿ ನೀನು ಪ್ರಖ್ಯಾತ, ನಾನು ಕುಖ್ಯಾತ. ನೀನು ದೇವರು, ನಾನು ದೆವ್ವ. ನಿನಗೆ ಹೊಗಳಿಕೆ, ನನಗೆ ತೆಗಳಿಕೆ. ನೀನು ತೀರ್ಥವಾದ್ರೆ ನಾನೇನು ನೀರ. ಯೋಗಿ ಪಡೆದದ್ದು ಯೋಗಿಗೆ, ಜೋಗಿ ಪಡೆದದ್ದು ಜೋಗಿಗೆ. ಮಾಡಿದುಣ್ಣೋ ಮಹಾರಾಯ, ಬೇವಿನ ಬೀಜ ಬಿತ್ತಿ ಮಾವಿನ ಫಲ ಬಯಸಿದಂತೆ ನಯ ವಿನಯ ಸದ್ಗುಣಗಳಿಲ್ಲದೆ ಜನಮಾನಸಕ್ಕೆ ಆಸೆ ಪಟ್ರೆ ಹೆಳವ ಹಿಮಾಲಯವನ್ನೇರ ಬಯಸಿದಂತೆ. ಈಗ 5 ವರ್ಷಗಳ ನಂತರ ಊರಲ್ಲಿ ಕಾಲಿಡ್ತಾ ಇದೆಯಾ? ನಿನ್ನಿಷ್ಟ ದೇವರಿಗೆ ವಂದಿಸಿ ಊರಿನ ಸರಹದ್ದಿನಲ್ಲಿ ಕಾಲಿಡು. 10 ಊರು ತಿರುಗಿದ ಅನುಭವದಿಂದ ನಿನ್ನ ಬುದ್ಧಿ ಪರಿವರ್ತನೆ ಆಗಿರಬಹುದು ಅಂತ ನಾನು ಭಾವಿಸ್ತೇನೆ. ನನ್ನ ನಂಬಿಕೆಗೆ ದ್ರೋಹ ಮಾಡಬೇಡ. ಇದು ಈ ಭೂಪತಿಯ ಆರ್ಡರ್. ಭೂಪತಿ, ನನಗೆ ಆರ್ಡರ್ ಮಾಡ್ತೀಯಾ? ಮಾಡ್ತೇನೆ. ನಿನಗೂ ಮಾಡ್ತೀನಿ, ನಿಮ್ಮಪ್ಪನಿಗೂ ಮಾಡ್ತೀನಿ.
ಇವನು ಹೂ ಅಂದ್ರೆ ಭೂಪತಿ, ಏ ಅಂದ್ರೆ ಅಧೋಗತಿ. ಶರಣು ಎಂದವರಿಗೆ ಶರಣು ಶರಣಾರ್ಥಿ ಎನ್ನುವ ಅಣ್ಣ ಬಸವಣ್ಣವರ ತತ್ವನು ಗೊತ್ತು. ಅನ್ಯಾಯದಿಂದ ಅಟ್ಟಹಾಸದ ಮೆಟ್ಟಿಲೇರುವ ಲೋಕಕಂಟಕರ ಕಾಲು ಕತ್ತರಿಸೋ ದಿಟ್ಟತನವು ಗೊತ್ತು ಈ ಭೂಪತಿಗೆ. ಬರ್ತೀನಿ. ಭೂಪತಿ, ನಾನು ಒಳ್ಳೆಯವನಲ್ಲ, ತುಂಬಾ ಕೆಟ್ಟವನು. ಆನೆ ಪಳಗಿಸಲು ಅಂಕುಶ, ಕುದುರೆ ಪಳಗಿಸಲು ಚಾಟಿ ಉಪಯೋಗಿಸುವಂತೆ ನಿನಗೂ ಒಂದು ಹೊಸ ಅಸ್ತ್ರ ಹುಡುಕ್ತೀನಿ. ನೀನು ತಿಳಿದಿರಬಹುದು, ಇದು ಅಂತ್ಯ ಅಂತ ಅಲ್ಲ, ಇದು ನಮ್ಮಿಬ್ಬರ ಸಮರದ ಆರಂಭ. ಉರುಗಪ್ಪ ಉಂಡಾಡಿ ಉರುಗಪ್ಪ ಈ ಅಪ್ಪ. ಏನಂತಾರಲ್ಲ, ಉಳಿದವ್ರು ಊರ ಸುಟ್ರ ಅಂತ, ನಡೆದವ್ರು ಎಲ್ಲೇ ಸುಟ್ರು ಅಂತ. ಈ ನನ್ನ ಮಗನ ಸಣ್ಣ ಕಡ್ರ ಹೊಳಿ ಕಾಣಿಸ್ಬೇಕಂತಾರೆ. ಆಗ ನಮ್ ದನಿಯರು ಬ್ಯಾಡ್ರಿಪ್ಪ, ಅವ್ನು ಸುದ್ದಿಗೆ ಹೋಗ್ಬೇಡ್ರಿ ಅಂತಾರೆ. ಅವ್ನ ಆಕಾರ ನೋಡ್ರಿ ಹೆಂಗ, ನಮ್ಮ ತಲೆಯಾಗಿನ ಕೂದಲ ನೋಡ್ರಿ, ಮಕ್ಕಳನ್ನ ಗಡ್ಡ ಮಿಶಿ ನೋಡ್ರಿ, ಅಗೋರಿ ಸಾಧು ಆಗ್ಯಾನ ಮಗ. ಇವ್ನ ತಲೆ ಬೆಳೆದಷ್ಟು ಕೂದಲ ನಮ್ಮ ಹಿತ್ತದಾಗ ಏನಾರ ಹುಲ್ಲು ಬೆಳೆದಿತ್ತು ಅಂದ್ರೆ 2 ದಿನ 4 ದಿನ ತಿನ್ನು ಸುಖವಾಗಿ ನಿತ್ತಿ ಮಾಡ್ತಿದ್ದ. 10 ಬರೀ ಮಗ ನನಗೆ ಹೇಳ್ತೀನಿ.